ಹಾಯ್ ಫ್ರೆಂಡ್ಸ್, ಇದು ನೀಲಂ ಸುವರ್ಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷತೆ ಏನು ಹೇಳಬೇಕಂದಿದ್ದೇನೆಂದರೆ ಪೋಲ್ಟ್ರಿ ಫಾರ್ಮಿಂಗ್, ಕೋಳಿ ಸಾಕಾಣಿಕೆ ಒಳಗೆ ಬಂದಿದ್ದೀನಿ. ಕೋಳಿ ಫಾರ್ಮಲ್ಲಿ ಇದರದ ಎಕ್ಸ್ಪೀರಿಯೆನ್ಸ್ ನಿಮಗೆ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹೊಸದಾಗಿ ಯಾರು ಪೋಲ್ಟ್ರಿ ಫಾರ್ಮಿಂಗ್ ಮಾಡೋರಿದ್ದರೆ, ಕೋಳಿ ಫಾರ್ಮ್ ನಡೆಸೋರಿದ್ದರೆ ಈ ವಿಡಿಯೋ ಆಗುತ್ತೆ ನಿಮಗೆ. ನೋಡಿ, ಇಲ್ಲಿ ನಮ್ಮದು ಮರಿಗಳು ಬಂದಿದ್ದಾವೆ. ಇದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ ನಮ್ಮದು ಪೋಲ್ಟ್ರಿ ಫಾರ್ಮಿಂಗ್. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ಪೋಲ್ಟ್ರಿ ಫಾರ್ಮಿಂಗ್ ನೋಡಿ ಫ್ರೆಂಡ್ಸ್, ಬನ್ನಿ. ಹಲೋ ಫ್ರೆಂಡ್ಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತವಾಗಿ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋ ನಿಮಗೆ ತೋರಿಸ್ತೀನಿ. ನನ್ನ ಬಿಸ್ನೆಸ್ ನಿಮಗೆಲ್ಲ ಶೇರ್ ಮಾಡ್ತೀನಿ. ಖಂಡಿತವಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೇನೆ ಅಂತ ಹೇಳ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇದು ಬಂದುಬಿಟ್ಟು ಕೋಳಿ ಮರಿ ಇವಾಗ 21 ದಿನದಿದೆ. 21 ಡೇಸ್ ಅಂದರೆ 1.5 kg. ಮೊದಲ ನಾವು ತರಿಸುವಾಗ ಪೀಳಿಗೆ ಇತ್ತು, ಸಣ್ಣ ಪೀಳಿ ಮರಿ. ಇವಾಗ ನೋಡು 21 ದಿನ ಇದ್ದಾಗಿದೆ. 1.5 kg ತನಕ ವೇಟ್ ಇದೆ. ಇದರಲ್ಲಿ ತುಂಬ ಇನ್ಕಮ್ ಇದೆ, ಮಾಡ್ಬೋದು, ಒಳ್ಳೆ ಬಿಸ್ನೆಸ್ ನೀವು. ಇದು VHL ಕಂಪ್ನಿ ಅಂತ ಕಂಪ್ನಿ ಥ್ರೂ ಹಾಕಿದ್ದು, ಕಂಪ್ನಿಯಿಂದನೇ ಹಾಕಿರೋದು ನಾವು. ನಿಮಗೂ ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ಇನ್ನು ಕೊಡ್ತೀನಿ ನೋಡಿ ಫ್ರೆಂಡ್. ನೀವು ಪೋಲ್ಟ್ರಿ ಫಾರ್ಮಿಂಗ್ ಮಾಡೋರಿದ್ದರೆ ನೀವು ಕಂಪ್ನಿ ಥ್ರೂ ಹಾಕಿ. ನೀವು ಪರ್ಸ್ನಲ್ ಹಾಕಬೇಡಿ, ಸ್ವಂತದ್ದು ಹಾಕಿದರೆ ಲಾಸ್ ಆಗುತ್ತೆ. ನೀವು ಕಂಪ್ನಿ ಥ್ರೂ ಹಾಕಿ. ಬಿತ್ತು. ಹಾಂ, ಒಳಗೆ ಹಾಕಿ ನೋಡಿ. ಇವಳು ಕೆಲಸ ಮಾಡ್ತಾ ಇದ್ದಾಳೆ ಫಾರ್ಮಲ್ಲಿ. ಅಲ್ಲಿ ನೋಡಿ ಹಾಕಿ ತಲೆ ಮೇಲೆ ಹೊತ್ಕೊಂಡಿದ್ದಾಳೆ ಸಣ್ಣ ಮರಿನ. ಇದು ಇಲ್ಲಾಕೆ ಸಪ್ರೇಟ್ ಹಾಕಿದ್ದು ಅಂದರೆ ಇದು ಸ್ವಲ್ಪ ಪೇಷಂಟ್ ಇದೆ, ಇದು ಅಂದರೆ ರೋಗ ಬಂದಿದ್ದು ಇದು. ಹಾಗಾಗಿ ಇದನ್ನು ಬೇರೆ ಲಂಗಡ ಇದು ಬೇರೆ ಹಾಕಿದ್ದು. ಹಾಂ, ಇವನು ಬೇರೆ ಕಡೆ ಹಾಕಿದ್ದು. ನೋಡಿ, ಇವ್ರು ದಾಟ್ತಾ ಇದ್ದಾಳೆ. ಈಗ ಅಲ್ಲೇ ಹೋಗಿ ಬರ್ತಾ ಇದ್ದಾಳೆ. ಇವಳಿಗೆ ಅಲ್ಲೇ ಕೆಲಸ ಮಾಡಿ. ಇವು ಬರೀ ಕೆಲಸ ಏನಂದರೆ ಕೋಳಿ ಎತ್ತಾಕೋದು, ಒಗಿದು, ಅಲ್ಲಿ ಫೀಲ್ಡಿಂದ ಡ್ರಿಂಕರಿಂದು ಅವನ್ನ ಕೆಡೋದು, ಚೆಲ್ಲಾಡೋದು ಅಷ್ಟೇ ಹೇಳೋದು. ನೋಡಿ, ಈಗ ಒಂದು ಕೋಳಿ ತೊಗೊಂತ ಇದ್ದಾಳೆ, ಎತ್ತಾಳೆ. ಕೆಲಸ ಏನು ನೋಡಿ, ಕೆಲಸ ನೋಡಿ. ಈಕೆ ಕೆಲಸ ಸೂಪರ್ ಎಲ್ಲ ಮಾಡ್ತಾಳೆ. ಈ ಫೀಲ್ಡ್ ಇದು ಗೊಬ್ಬರ ಕೆರಿದು ಅದನ್ನು ಮಾಡ್ತಾಳೆ. ರ್ಯಾಕಿಂಗ್ ಮಾಡ್ತಾಳೆ. ರ್ಯಾಕಿಂಗ್ ಇದು ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಾರೆ. ಕೆಲಸ ಮಾಡಿದ್ಮ್ಯಾಗ ಇಷ್ಟು ಕೋಳಿ ಸಾಕಿದಾರೆ ನೋಡಿ. ಈಗ ಒಳ್ಳೆ ಕೆಲಸ ಮಾಡಿ ಆದರೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಫಾರ್ಮಿಂಗ್ ಮಾಡಿದ್ರೆ ಮಾಡ್ಬೋದು. ನಮ್ಮ ಫಾರ್ಮಿಂಗ್ ಇದೆ ನೋಡಿ, ಒಳ್ಳೆ ಆದಾಯ ನಮ್ಮದು. ಇದು 2,000 ಮರಿ ಇದೆ ನೋಡಿ. ಇದು ನಮ್ಮ ಪೋಲ್ಟ್ರಿ ಫಾರ್ಮಿಂಗ್ 21 ದಿನ ಇಷ್ಟಾಗಿದೆ ನೋಡಿ. ತೆಗಿತಾನೆ ಇರ್ತಾರೆ, ಹಾಕ್ತಾನೆ ಇರ್ತಾರೆ. ಇದೆಲ್ಲ ಫೀಡೆಲ್ಲ ಹಾಕಿದೆ. ಇಲ್ಲಿ ತಿಂತಾವ ನೋಡಿ ಫೀಡ್ ಮರಿ. ಫೀಡಿಂಗು ಇದು ಡ್ರಿಂಕರ್. ಇದನ್ನು 2 ತಿಂಗಳ ಬೆಳೆಸಿಬಿಟ್ರೆ ಒಳ್ಳೆ ಆದಾಯ. ಸರಿಯಾಗಿ ನೋಡ್ಕೊಂಡು ಒಂದು ಮೆಟಾಲಿಟಿ ಬರಲಿಲ್ಲ ಅಂದರೆ ಒಳ್ಳೆ ಇನ್ಕಮ್ ಬರ್ತದೆ. ಇದರಿಂದ ಮಾಡ್ಬೋದು, ಪ್ರತಿಯೊಬ್ಬನು ಮನುಷ್ಯ ಮಾಡ್ಬೋದು. ಫಾರ್ಮ್ ಬೇಕಂತಿಲ್ಲ, ಒಂದು ಸೆಡ್ ಹೊಡೆದು ಅದರಲ್ಲಿ ಮೇಂಟೈನ್ ಮಾಡಿದ್ರೆ ಮಾಡ್ಬೋದು. ಚೆನ್ನಾಗಿದೆ ಬಿಸ್ನೆಸ್. ಈಗ ನಾವು ಹೊಸ ಬಿಸ್ನೆಸ್ ಮಾಡ್ತಾ ಇರೋದು. ಇದು ಈಗ ಒಂದು 21 ದಿನದ್ದಿದೆ ನೋಡಿ. ಇದು ಬಂದು ಮೊದಲು ಸಣ್ಣ ಇತ್ತು, 21 ದಿನದ್ದಾಗಿದೆ. ಈ ಥರ ಚೆನ್ನಾಗಿದೆ.